ಯುವಜನಾಂಗ ಈ ದೇಶದ ಸಂಪತ್ತು, ಯುವ ಶಕ್ತಿಯಿಂದ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ತುಮಕೂರಿನಲ್ಲಿ ಲೋಕಾಯುಕ್ತ ನ್ಯಾಯಮೂರ್ತಿ ಪಿ ವಿಶ್ವನಾಥ ಶೆಟ್ಟಿ ತಿಳಿಸಿದ್ದಾರೆ. ಭೂಮಿ, ನೀರು, ಪರಿಸರ ದೇಶದ ಸಂಪತ್ತು, ಅದೇ ರೀತಿ ಯುವ ಜನಾಂಗ ಕೂಡ ಈ ದೇಶದ ಸಂಪತ್ತು ಎಂದು ಲೋಕಾಯುಕ್ತ ನ್ಯಾಯಮೂರ್ತಿ ಪಿ ವಿಶ್ವನಾಥ ಶೆಟ್ಟಿ ತಿಳಿಸಿದರು. ತುಮಕೂರಿನ ವಿದ್ಯೋದಯ ಕಾನೂನು ಕಾಲೇಜಿನಲ್ಲಿ ಏರ್ಪಡಿಸಿದ್ದ ವಿದ್ಯಾರ್ಥಿ ಸಂಘದ ಸಮಾರೋಪ ಸಮಾರಂಭ ಹಾಗೂ ಕಾಲೇಜಿನ ವಾರ್ಷಿಕ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಯುವ ಜನಾಂಗದತ್ತ ಇಡೀ ಜಗತ್ತು ನೋಡುತ್ತಿದೆ. ಯುವಕರು ಪ್ರಾಮಾಣಿಕತೆ ಮತ್ತು ನೈತಿಕತೆ ರೂಢಿಸಿಕೊಂಡು ಮುನ್ನಡೆದಾಗ ಯಶಸ್ಸು ತಾನಾಗಿಯೇ ಬರುತ್ತದೆ ಎಂದು ಹೇಳಿದರು. ಇಂದು ಗ್ರಾಮೀಣ ವಿದ್ಯಾರ್ಥಿಗಳು ಹೆಚ್ಚು ಸಾಧನೆ ಮಾಡುತ್ತಿದ್ದಾರೆ. ಯುವಕರಿಗೆ ಎಲ್ಲ ಕ್ಷೇತ್ರದಲ್ಲೂ ಉತ್ತಮ ಅವಕಾಶ ದೊರೆಯುತ್ತಿದ್ದು ಅವುಗಳ ಸದುಪಯೋಗ ಪಡಿಸಿಕೊಳ್ಳಬೇಕು. ಓದಿನಲ್ಲಿ ಶ್ರದ್ದೆ ಆಸಕ್ತಿ ಇದ್ದಾಗ ಉತ್ತಮ ಸಾಧನೆ ಮಾಡಲು ಸಾಧ್ಯ. ನಾನು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಿದ್ದು ಇಂದು ಈ ಮಟ್ಟಿಗೆ ಬರೆದಿದ್ದಾನೆ ಎಂದು ತಮ್ಮ ಜೀವನವನ್ನೇ ಉದಾಹರಣೆಗೆ ನೀಡಿ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಕಾನೂನು ವಿದ್ಯಾರ್ಥಿಗಳು ಕಾನೂನು ಪಾಲನೆಗೆ ಮುಂದಾಗಿ ಎಲ್ಲರಿಗೂ ಮಾದರಿ ಆಗಬೇಕು. ವೈದ್ಯ ಸಮಾಜದ ಆರೋಗ್ಯ ಕಾಪಾಡ್ತಾನೆ, ಶಿಕ್ಷಕ ಸಮಾಜಕ್ಕೆ ಉತ್ತಮ ಶಿಕ್ಷಣ ನೀಡ್ತಾನೆ, ಅದೇ ರೀತಿ ಒಬ್ಬ ವಕೀಲ ಇಡೀ ಸಮಾಜವನ್ನ ಕಾಪಾಡಬಹುದು. ಎಲ್ಲರೂ ತಮ್ಮ ಕಕ್ಷಿದಾರರಾಗಿರ್ತಾರ. ಇದರನ್ನ ಅರಿತು ವಕೀಲರು ತಮ್ಮ ವೃತ್ತಿಯನ್ನ ಪ್ರಾಮಾಣಿಕವಾಗಿ ಮಾಡಬೇಕೆಂದು ತಿಳಿಸಿದ್ರು. ಸಮಾಜದಲ್ಲಿ ವಕೀಲರ ಪಾತ್ರ ಬಹುದೊಡ್ಡದು. ಸ್ವಸ್ಥ ಸಮಾಜ ನಿರ್ಮಾಣ ನಿಮ್ಮ ಗುರಿಯಾಗಬೇಕು. ಈ ಕಾನೂನು ಕಾಲೇಜಿನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಮುಂದೆ ಐಎಎಸ್ ಐಪಿಎಸ್ ನಂತರ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಿ ಉನ್ನತ ಸ್ಥಾನಕ್ಕೆ ಹೋಗಬಹುದು. ಆ ಮೂಲಕ ಸಮಾಜಕ್ಕೆ ಕೊಡುಗೆ ನೀಡಬೇಕೆಂದು ಹೇಳಿದರು. ಕಮ್ಯುನಿಕೇಶನ್ ವಾಸ್ ವೆರಿ ಬ್ಯಾಡ್ ಕ್ವಶನ್. ಎಟ್ ಎ ಲೇಟೆಸ್ಟ್ ಸ್ಟೇಜ್ ಇಫ್ ಐ ಕುಡ್ ಬಿಕಮ್ ಎ ಜಡ್ಜ್ ಆಫ್ ದ ಹೈಕೋರ್ಟ್ are a fairly successful law practitioner and a lokayukta. I don't think that any one of you should not have that opportunity to come up in life and occupy higher distinctions in life than one I have occupied. Every child, ours is a socialistic, secular, democratic country. Every child born in this country has an equal opportunity to occupy a place of respect, place of honor in this country. But it depends upon that child either to make his future or to mar his future. The opportunities are plenty. You can occupy the highest position as the president of India. ಕಾಲೇಜಿನ ಸಂಸ್ಥಾಪಕರಾದ ಪಿ ಶೇಷಾದ್ರಿ, ಪ್ರಾಂಶುಪಾಲ ಕೆ ಚಂದ್ರಣ್ಣ, ಪ್ರೊಫೆಸರ್ ನಾರಾಯಣ ಸ್ವಾಮಿ ಇತರರು ಉಪಸ್ಥಿತರಿದ್ದರು. ತಿಮಟೂರು ನಗರಸಭೆಗೆ ನಡೆದ ಚುನಾವಣೆ ಫಲಿತಾಂಶ ಪ್ರಕಟವಾಗಿದ್ದು ಮತದಾರ ಯಾವ ಪಕ್ಷಕ್ಕೂ ಸ್ಪಷ್ಟ ಬಹುಮತ ನೀಡಿಲ್ಲ. ತಿಪಟೂರು ನಗರಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗಿದ್ದು ಕಾಂಗ್ರೆಸ್ 9 ಸ್ಥಾನ, ಬಿಜೆಪಿ 11 ಸ್ಥಾನ, ಜೆಡಿಎಸ್ 5, ಪಕ್ಷೇತರರು 6 ಸ್ಥಾನ ಗಳಿಸಿದ್ದು ನಗರಸಭೆಯ ಅಧಿಕಾರದ ಅತಂತ್ರವಾಗಿದೆ. ಅಧಿಕಾರ ಚುಕ್ಕಾಣಿ ಹಿಡಿಯಲು ಪಕ್ಷೇತರರ ಪಾತ್ರವೇ ನಿರ್ಣಾಯಕವಾಗಲಿದೆ. ಕಾಂಗ್ರೆಸ್ ಪಕ್ಷದಿಂದ ಮೇಘಶ್ರೀ, ಭೂಷಣ್, ಟಿಎನ್ ಪ್ರಕಾಶ್, ಯೋಗೀಶ್, ವಿನುತಾ, ತಿಲಕ್, ಟಿಎಂ ಗಂಗಾ, ಮಹೇಶ್, ಪ್ರಭು, ಮೊಹಮ್ಮದ್ ಗೌಸ್ ಆಯ್ಕೆಯಾಗಿದ್ದಾರೆ. ಬಿಜೆಪಿ ಪಕ್ಷದಿಂದ ಸಂಧ್ಯಾ, ಕಿರಣ್, ವಕೀಲ್ ಗಂಗಾಧರ್, ಮೋಹನ್, ಮೋಹನ್ ಟಿಎಂ, ಜಯಲಕ್ಷ್ಮಿ, ಶಶಿಕಿರಣ್, ಮೋಹನ್ ರಾಜ್, ಮಹೇಶ್, ಪದ್ಮಾ ಶಿವಪ್ಪ, ಸಂಗಮೇಶ್, ತಿಮ್ಮೇಗೌಡ ಆಯ್ಕೆಯಾಗಿದ್ದಾರೆ. ಜೆಡಿಎಸ್ ಪಕ್ಷದಿಂದ ಎಂಪಿ ಜಯರಾಮ್, ಆಸಿಫ್ ಬಾನು, ಭಾರತಿ ಸರೋಜಮ್ಮ ಆಯ್ಕೆಯಾಗಿದ್ದು ಪಕ್ಷೇತರರಾಗಿ ಯೋಗೀಶ್, ಯಮುನಾ, ಶ್ರೀನಿವಾಸ್ ಆಯ್ಕೆಯಾಗಿದ್ದು ಬೆಂಬಲಿಗರು ಸಿಹಿ ವಿತರಣೆ ಮಾಡಿ ವಿಜಯೋತ್ಸವ ಆಚರಿಸಿದರು. ಕುಣಿಗಲ್ ಪುರಸಭೆ ಫಲಿತಾಂಶ ಪ್ರಕಟವಾಗಿದ್ದು ಕಾಂಗ್ರೆಸ್ ಗೆಲುವಿನ ನಗೆ ಬೀರಿ ಅಧಿಕಾರ ತನ್ನದಾಗಿಸಿಕೊಂಡಿದೆ. ಕುಣಿಗಲ್ನ 23 ಸ್ಥಾನಗಳ ಪುರಸಭೆ ಚುನಾವಣೆಯಲ್ಲಿ 14 ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸುವ ಜೊತೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧಿಸಿ ಗೆದ್ದಿದ್ದ ಇಬ್ಬರು ಅಭ್ಯರ್ಥಿಗಳು ಕಾಂಗ್ರೆಸ್ ಬೆಂಬಲಿಸುವ ಮೂಲಕ ಪುರಸಭೆ ಆಡಳಿತ ಕೈವಶವಾಗಿದೆ. ಕಳೆದ ಬಾರಿ ಉತ್ತಮ ಸಾಧನೆ ಮಾಡಿದ ಜೆಡಿಎಸ್ ಹೀನಾಯ ಸೋಲು ಕಂಡಿದ್ದು ಬಿಜೆಪಿ 4 ಸ್ಥಾನ ಗಳಿಸುವ ಮೂಲಕ ಚೇತರಿಕೆ ಕಂಡಿದೆ. ವಾಂಧನಿ ವಾರ್ಡ್ನಿಂದ ಕಾಂಗ್ರೆಸ್ ಅಭ್ಯರ್ಥಿ ಗಂಗಲಕ್ಷ್ಮಿ 457 ಮತಗಳಿಸಿ ವಿಜಯರಾಗಿದ್ದಾರೆ. ಎರಡನೇ ವಾರ್ಡ್ನಲ್ಲಿ ಜೆಡಿಎಸ್ನ ಮಂಜುಳ 803 ಮತ ಪಡೆದು ಗೆದ್ದಿದ್ದಾರೆ. ಮೂರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ರಾಮು 836 ಮತಗಳಿಸಿ ಜಯಗಳಿಸಿದ್ದಾರೆ.
ನಾಲ್ಕನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ನಾಗರಾಜು 583 ಮತಗಳಿಸಿ ಜಯ ಗಳಿಸಿದ್ದಾರ. ಐದನೇ ವಾರ್ಡ್ನಲ್ಲಿ ಜೆಡಿಎಸ್ನ ಜಮೀನಾಥಾಜ್ 308 ಮತಗಳಿಸಿ ಜಯ ಗಳಿಸಿದ್ದಾರ. ಆರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಅರುಣ್ ಕುಮಾರ್ 548 ಮತ ಪಡೆದು ವಿಜಯ ಗಳಿಸಿದ್ದಾರ. ಏಳನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಸಮೀಫುಲ್ಲಾ 606 ಮತಗಳಿಸಿ ವಿಜಯ ಗಳಿಸಿದ್ದಾರ. ಎಂಟನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಮಾಂಜುಳಾ 496 ಜಯ ಗಳಿಸಿದ್ದಾರ. ಒಂಬತ್ತನೇ ವಾರ್ಡ್ನಲ್ಲಿ ಬಿಜೆಪಿಯ ಕೃಷ್ಣ 800 ಮತ ಪಡೆದು ಗೆಲುವು ಪಡೆದಿದ್ದಾರ. ಹತ್ತನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಶನಾ ತಬಸ್ಸುಮ್ 425 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಹನ್ನೊಂದನೇ ವಾರ್ಡ್ನ ಕಾಂಗ್ರೆಸ್ನ ರಂಗಸ್ವಾಮಿ 464 ಮತ ಗಳಿಸಿ ವಿಜಯಿಸಿದ್ದಾರ. ಹನ್ನೆರಡನೇ ವಾರ್ಡ್ನಲ್ಲಿ ಪಕ್ಷೇತರ ಅಭ್ಯರ್ಥಿ ರೂಪಿಣಿ 456 ಮತ ಗಳಿಸಿ ಗೆಲುವು ಸಾಧಿಸಿದ್ದಾರ. ಹದಿಮೂರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಜಯಲಕ್ಷ್ಮಿ 447 ಮತ ಗಳಿಸಿ ವಿಜಯ ಗಳಿಸಿದ್ದಾರ. ಹದಿನಾಲ್ಕನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಉದಯಕುಮಾರ್ 403 ಮತ ಗಳಿಸಿ ಜಯ ಗಳಿಸಿದ್ದಾರ. ಹದಿನೈದನೇ ವಾರ್ಡ್ನ ಬಿಜೆಪಿಯ ನಾಗೇಶ್ 499 ಮತ ಗಳಿಸಿ ಗೆಲುವು ಸಾಧಿಸಿದ್ದಾರ. ಹದಿನಾರನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ಅಂಜುಮಾರ 627 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಹದಿನೇಳನೇ ವಾರ್ಡ್ನ ಕಾಂಗ್ರೆಸ್ ಅಭ್ಯರ್ಥಿ ಅಸ್ಮಾ 620 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಹದಿನೆಂಟನೇ ವಾರ್ಡ್ನಲ್ಲಿ ಜೆಡಿಎಸ್ನ ಶ್ರೀನಿವಾಸ್ ಮೂರ್ತಿ 735 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಹತ್ತೊಂಬತ್ತನೇ ವಾರ್ಡ್ನಲ್ಲಿ ಕಾಂಗ್ರೆಸ್ನ ದೇವರಾಜು 511 ಮತ ಗಳಿಸಿ ಸಾಧಿಸಿದ್ದಾರ. ಇಪ್ಪತ್ತನೇ ವಾರ್ಡ್ನಲ್ಲಿ ಬಿಜೆಪಿಯ ಆನಂದ್ಕುಮಾರ್ 314 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ನಾಗೇಂದ್ರ 432 ಮತ ಗಳಿಸಿ ಗೆಲುವು ಸಾಧಿಸಿದ್ದಾರ. ಇಪ್ಪತ್ತೆರಡನೇ ವಾರ್ಡ್ನಲ್ಲಿ ಪಕ್ಷೇತರ ಅಭ್ಯರ್ಥಿ ಶ್ರೀನಿವಾಸ್ 809 ಮತ ಪಡೆದು ಗೆಲುವು ಸಾಧಿಸಿದ್ದಾರ. ಇಪ್ಪತ್ಮೂರನೇ ವಾರ್ಡ್ನಲ್ಲಿ ಬಿಜೆಪಿಯ ಜಯಮ್ಮ 833 ಮತ ಪಡೆದು ವಿಜಯ ಗಳಿಸಿದ್ದಾರ. ಇಪ್ಪತ್ಮೂರು ಸ್ಥಾನಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ 14, ಬಿಜೆಪಿ 4, ಜೆಡಿಎಸ್ 3 ಹಾಗೂ ಪಕ್ಷೇತರರು 2 ಸ್ಥಾನಗಳಲ್ಲಿ ಜಯ ಗಳಿಸಿದ್ದಾರ. ಪಾವಗಡ ಪುರಸಭೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯ ಗಳಿಸಿ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಪಾವಗಡ ಪುರಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದ್ದು ಕಾಂಗ್ರೆಸ್ ಪಕ್ಷ ಭರ್ಜರಿ ಗೆಲುವು ಸಾಧಿಸಿದೆ. ಒಟ್ಟು 23 ವಾರ್ಡ್ಗಳ ಪೈಕಿ 20 ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಇನ್ನುಳಿದಂತೆ ಜೆಡಿಎಸ್ 2 ಸ್ಥಾನ ಮತ್ತು 1 ಸ್ಥಾನ ಪಕ್ಷೇತರ ಅಭ್ಯರ್ಥಿಯ ಪಾಲಾಗಿದೆ. ಕಳೆದ ಚುನಾವಣೆಯಲ್ಲಿ ಪುರಸಭೆಯ ಅಧಿಕಾರ ಚುಕ್ಕಾಣಿ ಹಿಡಿದಿದ್ದ ಜೆಡಿಎಸ್ ಪಕ್ಷ ಈ ಬಾರಿ ಕೇವಲ 2 ಸ್ಥಾನ ಗಳಿಸುವುದರ ಮೂಲಕ ಭಾರಿ ಹಿನ್ನಡೆ ಅನುಭವಿಸಿದೆ. ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷ ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಸ್ಥಾನ ಗೆದ್ದು ಪುರಸಭೆಯ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಮತ ಎಣಿಕೆ ಮುಗಿದು ಫಲಿತಾಂಶ ಹೊರಬಿದ್ದ ತಕ್ಷಣ ಕಾಂಗ್ರೆಸ್ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದ್ರು. ಇದೇ ಸಂದರ್ಭದಲ್ಲಿ 18ನೇ ವಾರ್ಡ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಜಯಗಳಿಸಿದ ಶಶಿಕಲಾ ಮಾತನಾಡಿ, ಕುಡಿಯುವ ನೀರು, ವಸತಿ, ವಿದ್ಯುತ್, ಏನಿದ್ದರೆ ಅಗತ್ಯ ಮೂಲ ಸೌಕರ್ಯ ಒದಗಿಸುವುದೇ ನನ್ನ ಮೊದಲ ಆದ್ಯತೆಯಾಗಿದ್ದು ಆ ನಿಟ್ಟನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದ್ರು. ಗೆದ್ದಿದ್ದೀವಿ, ಎಲ್ಲರ ಬೆಂಬಲದಿಂದ ನಾವು ಜಯಶೀಲರನ್ನಾಗಿ ಮಾಡಿದ್ದೀವಿ. ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ? ಜನಗಳ ಸೇವೆ ಮಾಡಬೇಕು. ಯಾವ ತರ ಅಂತ? ನೀರು, ಅವರು ಚರಂಡಿ, ಮನೆ ಇಲ್ದವ್ರಿಗೆ ಮನೆ, ಕರೆಂಟು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಬೆಂಬಲಿಗರು, ಇತರರು ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ರು. ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಕುಣಿಗಲ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದ್ರು. ನರೇಂದ್ರ ಮೋದಿರವರು 2ನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿದ ಅಭಿಮಾನಿಗಳು ಕುಣಿಗಲ್ ಪಟ್ಟಣದ ಹುಚ್ಚಮಸ್ತಿಗೌಡ ಸರ್ಕಲ್ನಲ್ಲಿ ನಮೋ ಟೀ ಸ್ಟಾಲ್ ಸ್ಥಾಪಿಸಿ ಟೀ ವಿತರಣೆ ಮಾಡಿದ್ರು. ನಂತರ ಭೋಜನ ಹಾಗೂ ರಾತ್ರಿ ಸಿಹಿ ವಿತರಿಸಿ ಹಬ್ಬಾಚರಣೆ ಮಾಡಿ ಸಂಭ್ರಮಿಸಿದ್ರು. ನಮೋ ಪ್ರಧಾನಿಯಾಗಿ ಪ್ರಮಾಣ ಸ್ವೀಕರಿಸಿ ಇಡೀ ರಾಷ್ಟಕ್ಕೆ ಹೆಮ್ಮೆಯ ಸಂಗತಿ ಎಂದು ಬಣ್ಣಿಸಿದ ಬಿಜೆಪಿ ತಾಲೂಕು ಅಧ್ಯಕ್ಷ ಡಿ ಕೃಷ್ಣಕುಮಾರ್, ಮೊದಲ ಅವಧಿಯಲ್ಲಿ ಮೋದಿಜಿರವರು ಭಾರತವನ್ನ ವಿಶ್ವಗುರು ಸ್ಥಾನಕ್ಕೇರಿಸಲು ಹಲವಾರು ಪರಿಣಾಮ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಎರಡನೇ ಅವಧಿಯಲ್ಲಿ ರಾಷ್ಟದ ಬದ್ಧತೆ ನೀಡಿದಲ್ಲಿ ಹಾಗೂ ವಿನಾಕಾರಣ ಕಾಲು ಕೆರೆದು ಜಗಳ ಮಾಡಲು ಪ್ರಯತ್ನಿಸುತ್ತಿರುವ ಚೀನಾ ಪಾಕಿಸ್ತಾನದ ಕೀಟಲೆ ಮಟ್ಟ ಹಾಕುವ ನಿಟ್ಟನಲ್ಲಿ ಅಗತ್ಯ ಕ್ರಮ ಕೈಗೊಂಡು ರಾಷ್ಟದಲ್ಲಿ ಬಡ ಜನತೆಯ ಜೀವನ ಮಟ್ಟ ಸುಧಾರಣೆ, ಕೃಷಿ ಪ್ರದೇಶದ ಸಮಗ್ರ ಅಭಿವೃದ್ದಿಗೆ ಪರಿಣಾಮಕಾರಿಯಾಗಿ ಶ್ರಮಿಸುವ ಜೊತೆಯಲ್ಲಿ ಎಲ್ಲಾ ರಂಗಗಳ ಸಮಗ್ರ ಅಭಿವೃದ್ದಿಗೆ ಒತ್ತು ಕೊಡುವ ನಿಟ್ಟನಲ್ಲಿ ಕ್ರಮ ಕೈಗೊಂಡು ಭಾರತ ಸದೃಢ, ಶಕ್ತಿಶಾಲಿ, ಸ್ವಾವಲಂಬಿ ರಾಷ್ಟ ನಿರ್ಮಾಣವಾಗುವ ನಿಟ್ಟನಲ್ಲಿ ಕಾರ್ಯನಿರ್ವಹಿಸಲಾಗುವುದೆಂದು ಹೇಳಿದರು. ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇಲ್ಲಿ ದೊಡ್ಡ ಮಟ್ಟದ ಸಂಭ್ರಮಾಚರಣೆಯನ್ನ ಇಲ್ಲಿ ಮಾಡಿದ್ದೀವಿ. ಪಟಾಕಿ ಸಿಡಿಸೋದ್ರ ಮುಖಾಂತರ ಮತ್ತೆ ಸಿಹಿ ಹಂಚಿದ್ರ ಮುಖಾಂತರ ಬೆಳಿಗ್ಗೆಯಿಂದನೂ ಇಲ್ಲಿ ಮೋದಿಯವರ ಹೆಸರಲ್ಲಿ ನಮೋ ಟೀ ಸ್ಟಾಲ್ ಅಂತ ಒಂದು ಟೀ ಸ್ಟಾಲ್ ಮಾಡಿ ಎಲ್ಲ ಕಾರ್ಯಕರ್ತರು ಅನ್ನದಾನ ಎಲ್ಲಾನು ಮಾಡಿದ್ದಾರೆ. ದೇವರು ಅವ್ರಿಗೆ ಒಳ್ಳೆ
ಆಯುಷು ಶಕ್ತಿ ಕೊಡಲಿ, ಇನ್ನಷ್ಟು ಈ ದೇಶ ಸುಭದ್ರವಾಗಿ ನಡೆಸುವಂಥ ಶಕ್ತಿ ಅವ್ರಿಗೆ ದೇವರು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಮುಂದಿನ ದಿನದಲ್ಲಿ ಅವರು ಈ ದೇಶನ ಒಳ್ಳೆ ಸ್ಥಿತಿಗೆ ತಗೊಂಡೋಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಖಂಡ ರಾಜೇಶ್ ಕೂಡ ಮಾತನಾಡಿ, ಭಾರತ ಕೃಷಿ ಪ್ರಧಾನ ರಾಷ್ಟವಾಗಿದೆ. ಕೃಷಿಗೆ ಹೆಚ್ಚು ಒತ್ತು ನೀಡುವ ನಿಟ್ಟನಲ್ಲಿ ಹೊಸ ಜಲಾಶಯ ನಿರ್ಮಾಣಕ್ಕೆ ಅಥವಾ ಇರುವ ಜಲ ಸಂಪನ್ಮೂಲಗಳ ಸಮರ್ಥ ವೃದ್ಧಿಗೆ ಕ್ರಮ ಕೈಗೊಂಡು ರೈತಾಪಿ ಮಂದಿಗೆ ನಿತ್ಯ ನಿರಂತರ ನೀರು ಪೂರೈಕೆಗೆ ಕ್ರಮ ಕೈಗೊಳ್ಳುವ ಜೊತೆಯಲ್ಲಿ ಕೃಷಿ ಲಾಭದಾಯಕವಾಗುವ ನಿಟ್ಟಿನಲ್ಲಿ ಪೂರಕ ಕ್ರಮ ಜಾರಿಗೆ ತರುವ ಅಗತ್ಯತೆ ಹೆಚ್ಚಿದ್ದು, ಈ ನಿಟ್ಟಿನಲ್ಲಿ ನಮ್ಮ ಮುಂದಿನ ಅವಧಿಯಲ್ಲಿ ಪೂರಕ ಕ್ರಮ ಕೈಗೊಳ್ಳುವ ಎಲ್ಲ ಭರವಸೆ ಇದೆ ಎಂದರು. ನಮೋ ಅಭಿಮಾನಿಗಳಾದ ರಮೇಶ್, ರವಿ, ಶ್ರೀನಿವಾಸ್, ರಂಗನಾಥ್, ಕೃಷ್ಣ, ಬಲರಾಮು ಇತರರು ಇದ್ದರು. ಮಾಗಡಿ ತಾಲೂಕಿನಲ್ಲಿ ಕೃಷಿ ಇಲಾಖೆಯಿಂದ ಕಳಪೆ ಕಡಲೆಕಾಯಿ ವಿತರಿಸಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ಮಾಗಡಿ ತಾಲೂಕಿನ ಕಸಬಾ ವ್ಯಾಪ್ತಿಯಲ್ಲಿ ಕೃಷಿ ಇಲಾಖೆಯಿಂದ ಸರಬರಾಜು ಮಾಡಿದ ಕಡಲೆಕಾಯಿ ಕಳಪೆಯಾಗಿದೆ ಎಂದು ರೈತರು ಕೃಷಿ ಇಲಾಖೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಮಾಗಡಿ ಕೃಷಿ ಇಲಾಖೆಯಲ್ಲಿ ನಡೆದಿದೆ. ಮಾಗಡಿ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಯ ರೈತ ರಂಗಯ್ಯನ ಪಾಳ್ಯದ ಗಿರಿಯಪ್ಪ ಎಂಬಾತ ಕಳೆದ ಎರಡು ದಿನಗಳ ಹಿಂದೆ ಬಿತ್ತನೆಗೆಂದು ಮಾಗಡಿಯ ಕೃಷಿ ಇಲಾಖೆಯಲ್ಲಿ 2160 ರೂಪಾಯಿ ನೀಡಿ ಉತ್ತಮ ಬಿತ್ತನೆ ಬೀಜ ಎಂದು 30 ಕೆಜಿ ಕಡಲೆಕಾಯಿ ಖರೀದಿಸಿ ಮನೆಗೆ ಕೊಂಡೊಯ್ದಿದ್ದು, ಚೀಲ ಬಿಚ್ಚಿ ನೋಡಿದಾಗ ಚೀಲದ ತುಂಬಿಲ್ಲ, ಕಳಪೆ ಗುಣಮಟ್ಟದ ಕಡಲೆಕಾಯಿ ನೋಡಿ ಇದು ಕೃಷಿಗೆ ಯೋಗ್ಯವಿಲ್ಲ ಎಂದು ಕೃಷಿ ಇಲಾಖೆಗೆ ತಂದು ಅಧಿಕಾರಿಗಳಿಗೆ ತೋರಿಸಿದಾಗ ಬೇರೆ ಚೀಲ ಬದಲಾಯಿಸಿಕೊಡುವ ಭರವಸೆ ನೀಡುತ್ತಿದ್ದಾರೆ. ರೈತರ ಅಭಿವೃದ್ಧಿಗೆಂದು ಕೃಷಿ ಇಲಾಖೆ ಇಂತಹ ಬೀಜಗಳನ್ನು ಸರಬರಾಜು ಮಾಡಿದರೆ ರೈತರ ಗತಿಯೇನು ಎಂದು ಕಡಲೆ ಬೀಜ ಕೊಂಡೊಯ್ದ ರೈತ ರಂಗಯ್ಯನ ಪಾಳ್ಯದ ಗಿರಿಯಪ್ಪ ಬೇಸರ ವ್ಯಕ್ತಪಡಿಸಿದರು. ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕ ವಾಜರಹಳ್ಳಿ ಗೋವಿಂದರಾಜು ಮಾತನಾಡಿ, ರೈತರ ಅಭಿವೃದ್ಧಿಗಾಗಿ ರಾಷ್ಟೀಯ ಬೀಜ ನಿಗಮ ಕೇಂದ್ರ ಸರ್ಕಾರದಿಂದ ಸರಬರಾಜಾಗುತ್ತಿರುವ ಬಿತ್ತನೆ ಕಡಲೆ ಬೀಜ ಸಂಪೂರ್ಣ ಕಳಪೆಯದಾಗಿದ್ದು, ಇಲ್ಲಿನ ಅಧಿಕಾರಿಗಳು ಯಾರೂ ಸಹ ತಲೆ ಕೆಡಿಸಿಕೊಳ್ತಾ ಇಲ್ಲ. ಬಿತ್ತನೆ ಬೀಜ ತೆಗೆದುಕೊಂಡು ಹೋದ ರೈತ ಮಾತ್ರ ಕಳಪೆ ಗುಣಮಟ್ಟದ ಬೀಜಗಳನ್ನು ಹಾಕಿ ಬೆಳೆ ಬರಲಿಲ್ಲ ಎಂದು ಕಣ್ಣೀರು ಸುರಿಸ್ತಾನೆ. ಇವನ್ನೆಲ್ಲ ನೋಡಬೇಕಾದ ತಾಲೂಕು ಕೃಷಿ ಅಧಿಕಾರಿಗಳು ಸೂಕ್ತ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ನೋಡಿ, ಸುಲಿದು ನೋಡೋಣ ಅಂದರೆ ಅರ್ಧ ಚೆನ್ನಾಗಿತ್ತು, ಅರ್ಧ ಬರೀ ಒಳ್ಳೆ ಬರೀ ಬೀಜ, ಒಂದೇ ಒಂದು ಬೀಜದ್ದು ಎಲ್ಲ ಬರೀ ಒಂದೇ ಬೀಜ, ಅದನ್ನು ಭೂಮಿಗೆ ಹಾಕಿದ್ರೆ ಇಳುವರಿ ಬರವಾಸ ಅದು ಎಲ್ಲ ಸತ್ತೋಗ್ತದೆ. ಹಿಂಗಾದರೆ ನಮ್ಮ ರೈತರು ಸೋಷಿ ಇಲಾಖೆ ಏನು ತಗೊಳ್ಳೋದು ನಾವು? ನಿಮ್ಗೆ ಯಾವಾಗ ಗೊತ್ತಾಯ್ತು ಯಜಮಾನ್ರೆ ಈ ರೀತಿ ಪ್ರಾಬ್ಲಮ್ ಇದೆ ಅಂತ? ಮೊನ್ನೆ ಸರ್ ಸುಳಿಬೇಕು ಸುಳಿವಾಗ ಏನು ಮಾಡಿದ್ರು ಆಮೇಲೆ ನಿಲ್ಸಿಬಿಟ್ಟು ಬೇಡ ಅಂತ ಇವಾಗ ತಗೊಂಬಂದು ಕೊಟ್ಟಿದ್ದೀರಾ? ಈಗ ವಾಪಸ್ ಬಂದು ವಾಪಸ್ ಕೊಟ್ಟಿದ್ದೀನಿ ಆಫೀಸ್ಗೆ. ಏನ್ ಭರವಸೆ ಕೊಡ್ತಾ ಇದ್ದಾರೆ ಇವಾಗ? ಏನು ಕೊಡ್ತಾ ಇಲ್ಲ, ವಾಪಸ್ ಕಡೆಗಾಯಿ ಕೊಡ್ತಾವ್ರೆ ಅಷ್ಟೇ, ವಾಪಸ್ ಬೇರೆ ಕೊಡ್ತಾ ಬೇರೆ ಕೊಡ್ತಾವ್ರೆ. ನಿಮ್ಮ ಹೆಸರು? ಗಿರಿಯಪ್ಪ. ಕೃಷಿ ಇಲಾಖೆಯ ತಾಂತ್ರಿಕ ಅಧಿಕಾರಿ ಮಹೇಶ್, ಅಶೋಕ್, ದೇವರಾಜು, ರಂಗಸ್ವಾಮಿಯ ವೆಂಕಟರಾಮು ಮತ್ತಿತರರು ಇದ್ದರು. ಚಿಂತಾಮಣಿಯಲ್ಲಿ ಕುಡಿಯುವ ನೀರಿಗೆ ಆಗ್ರಹಿಸಿ ಮಹಿಳೆಯರು ಖಾಲಿ ಬಿಂದಿಗೆಗಳೊಂದಿಗೆ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ತಿಂಗಳು ಕಳೆದರೂ ನಗರಸಭೆಯವರು ಸಮರ್ಪಕವಾಗಿ ಕುಡಿಯುವ ನೀರು ಬಿಡುತ್ತಿಲ್ಲವೆಂದು ಆರೋಪಿಸಿ ಸಮರ್ಪಕ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಚಿಂತಾಮಣಿ ನಗರದ ವಾರ್ಡ್ ನಂಬರ್ 2367 ಸುದ್ದಗುಂಡ ವೆಂಕಟಗಿರಿ ಕೋಟೆಯ ಮಹಿಳೆಯರು ಖಾಲಿ ಬಿಂದಿಗೆಗಳೊಂದಿಗೆ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದರು. ತಿಂಗಳು ಕಳೆದರೂ ವಾಟರ್ ಮ್ಯಾನ್ ನಮ್ಮ ವಾರ್ಡ್ಗೆ ಸಮರ್ಪಕವಾಗಿ ಕುಡಿಯುವ ನೀರು ಬಿಡ್ತಾ ಇಲ್ಲ. ಈ ಬಗ್ಗೆ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿ ನಗರಸಭೆ ಅಧಿಕಾರಿಗಳ ವಿರುದ್ದ ಧಿಕ್ಕಾರ ಕೂಗಿದರು. ಇನ್ನು ವಾರ್ಡ್ಗಳಲ್ಲಿ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಚರಂಡಿ, ಕೊಳಚೆ, ಸ್ವಚ್ಛತೆ ಸೇರಿದಂತೆ ವಿದ್ಯುತ್ ಸೌಲಭ್ಯ ಕೂಡ ಇಲ್ಲ. ಅನೇಕ ಕುಟುಂಬಗಳು ಕೂಲಿನಾಲಿ ಮಾಡಿ ಜೀವನ ಸಾಗಿಸುತ್ತಿದ್ದು ಯಾವುದೇ ಸೌಲಭ್ಯ ಇಲ್ಲದೆ ನಿತ್ಯ ಪರದಾಡುವಂತಾಗಿದೆ ಎಂದು ಕಿಡಿಕಾರಿದರು. ಪ್ರತಿಭಟನಾ ಸ್ಥಳಕ್ಕೆ ನಗರಸಭಾ ಅಭಿಯಂತರ ಚಕ್ರಪಾಣಿ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಕೂಡಲೇ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಅನಂದ ಫ್ರೀಗೊಂಡವ
ನಂತರ ಪ್ರತಿಭಟನಾಕಾರರು ಪ್ರತಿಭಟನೆ ಹಿಂಪಡೆದರು. ನರೇಂದ್ರ ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ದಾಬಸ್ಪೇಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ನರೇಂದ್ರ ಮೋದಿರವರು ಎರಡನೇ ಬಾರಿಗೆ ದೇಶದ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ದಾಬಸ್ಪೇಟೆಯ ನೆಡಬಂದ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿಯಾಂಜಿ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಈ ವೇಳೆ ಬಿಜೆಪಿ ರೈತ ಮೋರ್ಚಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿ ನೆಡಬಂದ ಕುಮಾರ್ ಮಾತನಾಡಿ, ನಮ್ಮೆಲ್ಲರ ನಿರೀಕ್ಷೆ ಮೀರಿ ದೇಶದ ಎಲ್ಲೆಡೆ ಕೇಸರಿ ಪಡೆ ರಾರಾಜಿಸುತ್ತಿದೆ. ರಾಜ್ಯದಲ್ಲಿಯೂ 25 ಸ್ಥಾನ ಗೆಲ್ಲುವ ಮೂಲಕ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮೈತ್ರಿ ಸರ್ಕಾರವನ್ನ ಮಣ್ಣು ಮುಕ್ಕುವಂತೆ ಮಾಡಿದ. ಇದಕ್ಕೆಲ್ಲ ನಮ್ಮ ನೆಚ್ಚಿನ ಪ್ರಧಾನಿ ಮೋದಿರವರ ನಿಷ್ಠಾವಂತ ಆಡಳಿತ ಕಾರಣ ಎಂದರು. ಪ್ರಧಾನಮಂತ್ರಿ ಆಗ್ತಾ ಇರೋದ್ರಿಂದ ನರೇಂದ್ರ ಮೋದಿಯವರು ನದಿ ಜೋಡಣೆ ಬಹುಮುಖ್ಯವಾಗಿ ನದಿ ಜೋಡಣೆ ಮಾಡ್ತಾ ಇದ್ದಾರೆ ಅಂತ ನಾವಂತೂ ಬಹಳ ಹೆಮ್ಮೆಯಿಂದ ಇದ್ದೀವಿ. ಈ ದೇಶದ ಜನರು ಸಹ ಅದನ್ನೇ ಕಾತರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ನದಿ ಜೋಡಣೆ ಆಗುತ್ತೆ. ನಮ್ಮ ವಾಜಪೇಯಿಯವರು ಅದನ್ನು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿದರು, ಅದಾದರೂ ನಮ್ಮ ಸರ್ಕಾರದಲ್ಲಿ 5 ವರ್ಷ ಹಿಂದೆ ಉಳ್ಕೊಂತು. ಈ ಸರಿ ಆದರೂ ನಮ್ಮ ಪ್ರಧಾನಮಂತ್ರಿಗಳು ಅದನ್ನು ಜಾರಿಗೆ ತರ್ತಾರೆ ಅಂತ ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಹೆಸರು ಸರ್? ಕುಮಾರ್ ಅಂತ, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ತಾಲೂಕು ಎಸ್ಸಿ ಮೋರ್ಚಾ ಅಧ್ಯಕ್ಷ ಕಾಂತರಾಜು, ಶಶಿಧರ್, ಹನುಮಂತರಾಜು, ಶಿವರಾಜು, ಮುನಿರಾಜು ಇತರರು ಇದ್ದರು. ಕೋಲಾರ ನಗರದಲ್ಲಿ ಬಿಜೆಪಿ ಸಂಸದ ಮುನಿಸ್ವಾಮಿಗೆ ಕಾರ್ಯಕರ್ತರು ಅಭಿನಂದನೆ ಸಲ್ಲಿಸಿದರು. ಅಖಂಡ ಭಾರತದ ಸಮರ ಸೇನಾನಿ, ಆಧುನಿಕ ಭಾರತದ ನಿರ್ಮಾತೃ, ಸರಳ ಸಜ್ಜನಿಕೆಯ ಧೀಮಂತ ವಿಶ್ವ ನಾಯಕ ನರೇಂದ್ರ ಮೋದಿರವರು ಎರಡನೇ ಬಾರಿಗೆ ಪ್ರಧಾನಿ ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಶುಭ ಸಂದರ್ಭದಲ್ಲಿ ಹಾಗೂ ಕೋಲಾರ ಮೀಸಲು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರುವ ಎಸ್ ಮುನಿಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಸಲುವಾಗಿ ಕೋಲಾರ ನಗರದ ಡ್ಯೂಮ್ಲೈಟ್ ಸರ್ಕಲ್ನಲ್ಲಿ ವಿಜಯೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರ ಓಂಶಕ್ತಿ ಜಲಪತಿ ಮಾತನಾಡಿ, ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹಾಗೂ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪ್ರಬಲವಾಗಿದೆ. ಬಿಜೆಪಿ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿದ್ದಾರೆ. ನರೇಂದ್ರ ಮೋದಿ ಎರಡನೇ ಬಾರಿಗೆ ಪ್ರಧಾನಿ ಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ಈ ಶುಭ ಸಂದರ್ಭದಲ್ಲಿ ದೇಶವು ಇನ್ನು ಮುಂದೆ ಪ್ರಜ್ವರಿಸಲಿದೆ. ಮುಂಬರುವ ದಿನಗಳಲ್ಲಿ ಪ್ರತಿ ಚುನಾವಣೆಗಳಲ್ಲಿಯೂ ಬಿಜೆಪಿ ಜಯಭೇರಿ ಬಾರಿಸಲಿದೆ ಎಂದರು. ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ವಿಜಯಕುಮಾರ್, ಡಾ ಶಂಕರ್, ಗಾಂಧಿನಗರ ವೆಂಕಟೇಶ್, ತಿಮ್ಮರಾಯಪ್ಪ, ನಾರಾಯಣಸ್ವಾಮಿ ಇತರರು ಇದ್ದರು. ಚಿಂತಾಮಣಿ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ ಎಂದು ಕುರುಬೂರು ರವೀಂದ್ರಗೌಡ ಆರೋಪಿಸಿದ್ದಾರೆ. ಚಿಂತಾಮಣಿ ನಗರದ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಹಾಗೂ ಇತರೆ ಸಹಕಾರ ಸಂಘಗಳಲ್ಲಿ ಸುಮಾರು 10 ಕೋಟಿಗೂ ಹೆಚ್ಚು ಅವ್ಯವಹಾರದ ದೂರುಗಳ ಬಗ್ಗೆ ತನಿಖೆ ನಡೆಸಬೇಕೆಂದು ಸಹಕಾರ ಸಚಿವರು ಆದೇಶ ಮಾಡಿದರೂ ಸಹಕಾರ ಇಲಾಖೆಯ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಕುರುಬೂರು ವೀರೇಂದ್ರಗೌಡ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟಿಎಪಿಸಿಎಂಎಸ್ನಲ್ಲಿ 4 ಕೋಟಿ, ಕುರುಬೂರು ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಸಂಘದಲ್ಲಿ 4 ಕೋಟಿ, ನಂದನ ಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ 1.63 ಕೋಟಿ, ಯಗವಕೋಟೆ ವಿಎಸ್ಎಸ್ಎನ್ನಲ್ಲಿ 14.50 ಲಕ್ಷ, ಯನಮುಲ್ಲಪ್ಪಾಡಿ ವಿಎಸ್ಎಸ್ನಲ್ಲಿ 64 ಲಕ್ಷ, ಬುರುಡಗುಂಟೆ, ಬಟ್ಲಹಳ್ಳಿ ಸೇರಿದಂತೆ ಹಲವಾರು ವ್ಯವಸಾಯ ಸೇವಾ ಸಹಕಾರ ಸಂಘಗಳಲ್ಲಿ ನಂಬಿಕೆ ಸಾಲದಲ್ಲಿ ತಲಾ 10 ಲಕ್ಷ ರೂಪಾಯಿ ಹೆಚ್ಚು ಅವ್ಯವಹಾರ ನಡೆದಿದೆ ಎಂದು ಆಪಾದಿಸಿದರು. ಈ ಕುರಿತು ತನಿಖೆ ನಡೆಸುವಂತೆ ಹಲವಾರು ಬಾರಿ ದೂರು ನೀಡಿದರೂ ಸಹಕಾರಿ ಇಲಾಖೆಯ ಸಹಾಯಕ ನಿಬಂಧಕರು ಮತ್ತು ಡಿಆರ್ ಅವರು ಯಾವುದೇ ತನಿಖೆ ನಡೆಸಿಲ್ಲ. ಸರ್ಕಾರ ಮತ್ತು ಹಿರಿಯ ಅಧಿಕಾರಿಗಳ ಆದೇಶಗಳಿಗೆ ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಾ ಇಲ್ಲ ಎಂದು ದೂರಿದರು. ಸೆಕ್ರೆಟರಿ ವೆಂಕಟೇಶ್ ಮೂರ್ತಿ ಅವರಿಗೆ ನೋಟಿಸ್ ಮಾಡಿದರೆ 10 ನೋಟಿಸ್ ಮಾಡಿದರೂ ಇದುವರೆಗೂ ಅವ್ರ ನೋಟಿಸ್ ಸಪ್ಲೈ ರಿಪ್ಲೈ ಕೊಟ್ಟಿಲ್ಲ. ಕಡೆಗೆ ಅವರು ಹೆಂಗೆ ಅವರು ಡಿ ಡಿ ಅವರು ಎಆರ್ಗೆ ಬರೀತಾರೆ, ಕಾನೂನು ರೀತಿ ಮಹಾರಾಜ ಮಾದರ್ ಮಾಡಿ ಬೀಗ ಹೊಡೆದು ಪುಸ್ತಕ ಕೊಡಿ ಅಂತೇಳಿ ಅದು ಬರೆದು 6 ತಿಂಗಳಾಗಿದೆ ಪತ್ರ. ಇದುವರೆಗೂ ಎಆರ್ ಆರಿಫುಲ್ ಅವರು ಇದಕ್ಕೆ ರಿಪ್ಲೈನೂ ಕೊಟ್ಟಿಲ್ಲ, ಅವ್ರಿಗೆ ಸಮಜಾಯಿಷಿನೂ ಕೊಟ್ಟಿಲ್ಲ, ಬೀಗ ಹೊಡೆಸಿ ಪುಸ್ತಕಗಳನ್ನು ಕೊಡಿಸಿಲ್ಲ. ಅದು ಪೂರ್ತಿ ಜವಾಬ್ದಾರಿ ಎಆರ್ ಜವಾಬ್ದಾರಿ ಇರ್ತದೆ. ತಾಲೂಕಿಂತ ಕೆಳಗಿನ ಮಟ್ಟ ಸೊಸೈಟಿಗಳು ಎಆರ್ ಜವಾಬ್ದಾರಿ ಇರ್ತದೆ, ತಾಲೂಕು ಮಟ್ಟದ ಲೆವೆಲ್ ಆಗಿರೋವು ಡಿ ಆರ್ ಕಂಟ್ರೋಲ್ಗೆ ಇರ್ತದೆ. ಇದು ಅದು ಮಾಡಿಲ್ಲ. ಇಲ್ಲಿ ಅನೇಕ ಅದು 64 ಎನ್ಕ್ವೈರಿ ಆಗಿ ಮಾಡಿದಾಗ ಅವನ್ನೆಲ್ಲ ಸಾಬೀತು ಮಾಡ್ತೀವಿ. ಇಲ್ಲಿ ಎಂಪ್ಲಾಯಿ ನೇಮಕಾತಿ ಮಾಡಬೇಕಾದ್ರೆ ಸರ್ಕಾರದ ಒಂದು ಕಾನೂನು ಇದೆ, ಇಲ್ಲೇನೂ ಇಲ್ಲ. ಡೈಲಿ ವೇಜಸ್ ಮೇಲೆ ಅಂತೇಳಿ ತಗೊತಾರೆ, ಡೈಲಿ ವೇಜಸ್ ಮೇಲೆ ಒಂದು ಏರ್ ಸೆಕ್ಯೂರಿಟಿ, ದಿನಕೂಲಿಗಾರನಿಗೆ ಲಕ್ಷಾಂತರ ರೂಪಾಯಿಗಳ ಬಂಡವಾಳದನ್ನು
ಅವನ ಹ್ಯಾಂಡ್ ಓವರ್ ಮಾಡ್ತಾರೆ, ಅವನ ವಹಿವಾಟಕ್ಕೆ ಕೊಡ್ತಾರೆ. ಇಲ್ಲಿ ನೇಮಕ ಮಾಡ್ಕೊಂಡಿರೋದಕ್ಕೆ ಸರ್ಕಾರದ ಕಾನೂನಡಿಯಲ್ಲಿ ಪಬ್ಲಿಷಿಂಗ್ ಮಾಡಿ ಅವ್ರ ರೂಲ್ಸ್ ಪ್ರಕಾರ ಅವ್ರ ನೇಮಕಾತಿ ಮಾಡಿಕೊಂಡು ಅವ್ರಿಗೊಂದು ಸರ್ಕಾರದ ಸೊಸೈಟಿಯಿಂದ ಸಹಾಯ ಸ್ಥಿತಿದೆ ಅಮ್ಮ ವಹಿವಾಟನ್ನು ಕೊಟ್ಟರೆ ಅದಕ್ಕೊಂದು ಜವಾಬ್ದಾರಿ. ಸತ್ತು ಹೋದವರ ಹೆಸರಿನಲ್ಲಿ ಸಾಲ ಪಡೆಯಲಾಗಿದೆ. ಒಬ್ಬರ ಹೆಸರಿನಲ್ಲಿಯೇ 200 ಬಾರಿ ಸಾಲವನ್ನಾ ಮಾಡಿಸಿಕೊಳ್ಳಲಾಗಿದೆ. ರೈತರಿಗೆ ಸರಿಯಾಗಿ ಸಾಲ ವಿತರಣೆ ಮಾಡಿಲ್ಲ. ಠೇವಣಿ ರೂಪದಲ್ಲಿದ್ದ 83 ಲಕ್ಷ ಸಹಾಯಧನ ದುರುಪಯೋಗ ಪಡಿಸಿಕೊಳ್ಳಲಾಗಿದೆ. ಈ ಬಗ್ಗೆ ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಇಲ್ಲಿಗೆ ಎ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಇ ಡಿಜಿಟಲ್.